जय श्री गुरुदेव माय डियर स्टूडेंट्स, सो आई विल स्टार्ट ऑलरेडी स्टार्टेड पासिंग पैकेज फॉर द सेकेंड पी यू सी मैथमेटिक्स. ओके, चैप्टर वन ऑनवर्ड्स आई एम डूइंग. ओके, डोंट नेग्लेक्ट द स्टडीज. सी, सो आई एम डूइंग द चैप्टर वन पासिंग पैकेज. इला चेना ओद्रे यु श्यूर यु गेट गुड मार्क्स, पास ग्यारंटी आती. सो अदर लिमिटेड क्वेश्चन प्राक्टिस. सो दोस आर सो एलू सो इध प्राक्टिस फस्ट बंद एक्स्ट्रा प्राक्टिस. दिस इज द फस्ट क्वेश्चन. ओके, सो डिफाइन एम्प्टी रिलेशन. डिफाइन एम्प्टी रिलेशन ऐन एम्प्टी रिलेशन अंतर सर टू डेफिनेशन आर दी टेक्स्ट बुक है पासिंग पैकेज अंत मेटीरियल कल्सिदीनि. सो इन दट वन दिस इज देर. सो बोथ आर् गुड. ओके, यू कैन I had anyone, otherwise you can learn anyone. So first, what is the definition? A relation R on set A is called empty relation. Ito sorry, empty set anta padidini. See, so a relation R on set A is called empty relation. Empty relation ಯಾವಾಗುತ್ತೆ? If R is equal to pi, ಈ ತರನ ಬರೀಬಹುದು. ಸಿಂಪಲ್ ಆಗಿದೆ ಇದು ಡೆಫಿನೇಷನ್ ನೋಡಿ. ಅದರ್ವೈಸ್ ಇನ್ ಟೆಕ್ಸ್ಟ್ ಬುಕ್ ಈ ಲೈಕ್ ದಟ್ ಈ ಥರ ಇದೆ. ಸೊ ಯು ಕ್ಯಾನ್ ಬೈ ಹ್ಯಾಡ್ ದಿಟ ದಿಸ್ ಈಸ್ ಆಲ್ಸೋ. ಸೊ ನಿಮ್ಗೆ ಯಾವುದು ಕಂಫರ್ಟಬಲ್ ಇದ್ದರೆ ಅದನ್ನು ಕಲ್ತ್ಕೊಳ್ಳಿ. ಸೊ ಎ ರಿಲೇಷನ್ ಆರ್ ಇನ್ನೇ ಸೆಟ್ ಎ ಸೇಮ್ ಅಲ್ಲೇನಿದೆ ಇದು ಈಸ್ ಕಾಲ್ಡ್ ಎಂಪ್ಟಿ ರಿಲೇಷನ್. ಸೇಮ್ ಇಲ್ಲಿವರೆಗೂ ಸೇಮ್ ಇದೆ. ಇಫ್ ನೋ ಎಲಿಮೆಂಟ್ ಆಫ್ ಎ ಈಸ್ ರಿಲೇಟೆಡ್ ಟು ನೋ ಎಲಿಮೆಂಟ್ ಆಫ್ ಎ ಈಸ್ ರಿಲೇಟೆಡ್ ಟು ಎನಿ ಎಲಿಮೆಂಟ್ ಆಫ್ ಎ. ಅರ್ಥ ಆಯ್ತಾ? ಈ ಥರ ಇಫ್ ನೋ ಎಲಿಮೆಂಟ್ ಆಫ್ ಎ ಈಸ್ ರಿಲೇಟೆಡ್ ಟು ಎನಿ ಎಲಿಮೆಂಟ್ ಆಫ್ ಎ any element of A. So we can by heart any andre en relation irala A inda A ge relation annadu irala. So that's why we can call it as that is empty relation anta heltivi. Okay na, this is very very important for the one mark question. So my dear students, next second question nodi. Define universal relation. Same alle empty adu id universal same definition ond kalthukondre second one will be very easy. A relation R on set A is called universal relation if R is equal to A cross A. Same nodi allo idu same ide. So R is equal to pi illa R is equal to A cross A nodidira. So adukosa you have to learn my dear students, don't neglect the studies. So a relation R on set A is called universal relation if R is equal to A cross A. Okay, so cartesian product anta first piece helirthivi already. Okay, otherwise idu text book definition nodi illide. A relation R in a set A is called universal relation if each element of A alli enagutide no element of A antide nodidira. Illi each element of A is related to every element of A ide illa no element of A is related to any element of A yavadukku relate agalla anta alle ಇಲ್ಲಿ ಎಲ್ಲ ಎಲಿಮೆಂಟ್ಗೂ ರಿಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಸೇಮ್ ಡಿಫ್ರೆನ್ಸ್. ಸೊ ಡಿಫ್ರೆನ್ಸ್ ನೋಡಿದಿರ ಆ ಥರ ನೀವು ಹ್ಯಾಡ್ ಟು ಅಂಡರ್ಸ್ಟುಡ್ ಫಸ್ಟ್. ಓಕೆ, ಅರ್ಥ ಮಾಡ್ಕೊಂಡು ಕಲ್ತ್ಕೊಂಡ್ರೆ ವೆರಿ ಈಸಿ ಮೈ ಡಿಯರ್ ಸ್ಟೂಡೆಂಟ್ಸ್. ಓಕೆ, ಸೊ ಈಚ್ ಎಲಿಮೆಂಟ್ ಆಫ್ ಎ ಈಸ್ ರಿಲೇಟೆಡ್ ಟು ಎವ್ರಿ ಎಲಿಮೆಂಟ್ ಆಫ್ ಎ. ಓಕೆ, ಸೊ ದಿಸ್ ಈಸ್ ದ ವೆರಿ ವೆರಿ ಇಂಪಾರ್ಟೆಂಟ್ ಡೆಫಿನೇಷನ್ಸ್. ಓನ್ಲಿ 9 ಕ್ವೆಶನ್ಸ್ ಆರ್ ಗಿವೆನ್. ಓಕೆ, ಶೂರ್ ಯು ವಿಲ್ ಗೆಟ್ ಒನ್ ಕ್ವೆಶನ್ ಫ್ರಮ್ ದಿಸ್ ಒನ್. ಓಕೆ, ಅದಕ್ಕೋಸ್ಕರ ನೆಗ್ಲೆಕ್ಟ್ ಮಾಡಬೇಡಿ. ಸೊ ಪ್ಲೀಸ್ ಲರ್ನ್ ದಿಸ್ ಥಿಂಗ್. ನೆಕ್ಸ್ಟ್ ಥರ್ಡ್ ಒನ್, ಡಿಫೈನ್ ಈಕ್ವಿವಲೆನ್ಸ್ ರಿಲೇಷನ್. ನಿಮ್ಗೆ ಈಕ್ವಿವಲೆನ್ಸ್ ರಿಲೇಷನ್ ಅಂತ ಗೊತ್ತಿದ್ದಲ್ವಾ ಏನಂತ ಬರೀ ನೋಡಿ. ಎ ರಿಲೇಷನ್, ಓಕೆ, ಎ ರಿಲೇಷನ್ ಆರ್ ಇನ್ ಎ ಸೆಟ್ ಎ. ಯಾವ ಸೆಟ್ ಒಳಗೆ? ಸೇಮ್ ಎಲ್ಲ ಒಂದೇ ಡೆಫಿನೇಷನ್ ಒಂದೇ ಥರ ಬರುತ್ತೆ. ಇನ್ ಎ ಸೆಟ್ ಎ is said to be an equivalence relation equivalence relation if R is reflexive and symmetric and transitive. Very easy, no? So and transitive andre if three conditions are satisfied. Reflexive gottide nimge ellarigu. Okay, reflexive, symmetric and transitive. If you satisfy these three conditions, reflexive a, a belongs to R gottidalva. Symmetric antadre a, b belongs to R, b, a belongs to R. So transitive antadre a, b
comma b comma c belongs to R other, then you can tell that a comma c belongs to R. So if you cut, if three conditions are satisfied, then you can tell that it is a equivalence relation ಅಂತ ಹೇಳ್ತೀವಿ. ನೋಡಿ ಇದರ ಎಷ್ಟು ಈಜಿ ಆಗಿದೆ, ರಿಲೇಷನ್ ಎ ರಿಲೇಷನ್ ಆರ್ ಇನ್ ಸೆಟ್ ಎ ಈಸ್ ಟು ಬಿ ಎ ಈಕ್ವಿವಲೆನ್ಸ್ ರಿಲೇಷನ್ ಇಫ್ ಆರ್ ಈಸ್ ರಿಫ್ಲೆಕ್ಸಿವ್ ಸಿಮೆಂಟ್ರಿಕ್ ಅಂಡ್ ಟ್ರಾನ್ಸಿಟಿವ್. ಓಕೆ, ಡೋಂಟ್ ನೆಗ್ಲೆಕ್ಟ್. ಓಕೆ, ಲರ್ನ್ ದೀಸ್ ಥಿಂಗ್ಸ್ ವೆರಿ ಈಸಿ. ಸಿ ಮೈ ಡಿಯರ್ ಸ್ಟೂಡೆಂಟ್ಸ್, ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 4, ಡಿಫೈನ್ ಬೈನರಿ ಆಪರೇಷನ್. ನೋಡಿದ್ರೆ ಡಿಫೈನ್ ಬೈನರಿ ಆಪರೇಷನ್. ಸೊ ವಾಟ್ ಈಸ್ ಅ ಬೈನರಿ ಆಪರೇಷನ್ ನಿಮ್ಗೆ ಗೊತ್ತಿದೆ. ಓಕೆ, ಎ ಬೈನರಿ ಆಪರೇಷನ್ ಸ್ಟಾರ್, ಐ ವಿಲ್ ರೈಟ್ ಸಿ ಬೈನರಿ ಆಪರೇಷನ್, ಎ ಬೈನರಿ ಆಪರೇಷನ್, ಎ ಬೈನರಿ ಸ್ಟಾರ್ ಅಲ್ವಾ, ಬೈನರಿ ಆಪರೇಷನ್ ಸ್ಟಾರ್ ಇಲ್ಲಿ ಆನ್ ಸೆಟ್ ಎ, ಯಾವ ಸೆಟ್ ಮೇಲೆ, ಆನ್ ಸೆಟ್ ಎ, ಆನ್ ಸೆಟ್ ಎ. ಓಕೆ, ಒಂದು ಸೆಟ್ ತೊಗೊಂತಾಯಿದ್ದೆ ಆನ್ ಸೆಟ್ ಎ, ಈಸ್ ಎ ಫಂಕ್ಷನ್. ಅದೇನು, ಈಸ್ ಎ ಫಂಕ್ಷನ್, ಫಂಕ್ಷನ್ ಆಗತ್ತೆ, ಈಸ್ ಎ ಫಂಕ್ಷನ್. ಓಕೆ, ಈಸ್ ಎ ಫಂಕ್ಷನ್, ಎಲ್ಲಿಂದ ಇಲ್ಲಿಗೆ, ಫ್ರಮ್ ವೇರ್ ಟು ವೇರ್, ಫಂಕ್ಷನ್ ಸ್ಟಾರ್, ಫಂಕ್ಷನ್ ಸ್ಟಾರ್, ಫಂಕ್ಷನ್ ಸ್ಟಾರ್ ಫ್ರಮ್, ಫ್ರಮ್ ಇಲ್ಲಿಂದ ಇಲ್ಲಿಗೆ, ಎ ಕ್ರಾಸ್ ಎ ಟು ಎ, ಎ ಕ್ರಾಸ್ ಎ ಟು ಎ ಟು ಎ, ಈ ಥರನ ಬರೀಬೋದು. ಇಲ್ಲ ಅಂತಂದರೆ ಇದರ ಸ್ಟಾರ್ ಅಂತ ಬರೆದು, ಇದರ ಮ್ಯಾಪ್ಸ್ ಅಂತ ಬರೆದು, ಎ ಸ್ಟಾರ್ ಎ ಕ್ರಾಸ್ ಎ ಟು ಎ ಅಂತ ಈ ಥರನ ಬರೀಬೋದು. ಓಕೆ, ಸೊ ಇಲ್ಲಿವರೆಗೂ ಬರ್ತೀನಿ ಸಾಕು. ಅನ್ಸಿ, ಎ ಬೈನರಿ ಆಪರೇಷನ್ ಸ್ಟಾರ್ ಆನ್ ಸೆಟ್ ಎ, ಸ್ಟಾರ್ ಬರೀಬೇಕು, ಆನ್ ಸೆಟ್ ಎ, ಯಾವ ಸೆಟ್ ತೊಗೋಬೇಕು, ಈಸ್ ಎ ಫಂಕ್ಷನ್, ಅದು ಫಂಕ್ಷನ್ ಎಲ್ಲಿಂದ ಇಲ್ಲಿಗೆ, ಎ ಕ್ರಾಸ್ ಎ ಟು ಎ. ಸೊ ಈ ಫಂಕ್ಷನ್ ಅನ್ನೋದು ಕಾಣಿಸ್ಬೇಕು. ಸೊ ಎ ಕ್ರಾಸ್ ಎ ಟು ಎ ಅನ್ನೋದು ಕಾಣಿಸ್ಬೇಕು, ಅದರ್ವೈಸ್ ದೇ ವೋಂಟ್ ಗಿವ್ ದ ಒನ್ ಮಾರ್ಕ್. ಸೊ ಮೈ ಡಿಯರ್ ಸ್ಟೂಡೆಂಟ್, ದಿಸ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್, ಬೈನರಿ ಆಪರೇಷನ್. ಓಕೆ, ಬೈನರಿ ಆಪರೇಷನ್ ಸ್ಟಾರ್ ಆನ್ ಸೆಟ್ ಎ ಈಸ್ ಎ ಫಂಕ್ಷನ್ ಸ್ಟಾರ್ ಫ್ರಮ್ ಎ ಕ್ರಾಸ್ ಎ ಟು ಎ. ಅರ್ಥ ಆಯ್ತಾ? ಸೊ ದಿಸ್ ಈಸ್ ಎ ನೆಕ್ಸ್ಟ್ ಕ್ವಶನ್. ಸಿ ಮೈ ಡಿಯರ್ ಸ್ಟೂಡೆಂಟ್ಸ್, ನೆಕ್ಸ್ಟ್ ಕ್ವಶನ್ ನೋಡಿ, ಕ್ವಶನ್ ನಂಬರ್ 5, ಗಿವ್ ಎನ್ ಎಕ್ಸಾಂಪಲ್ ಆಫ್ ಎ ರಿಲೇಷನ್ ವಿಚ್ ಈಸ್ ಟ್ರಾನ್ಸಿಟಿವ್, ಟ್ರಾನ್ಸಿಟಿವ್ ಆಗಬೇಕಂತೆ, ಬಟ್ ನೈದರ್ ರಿಫ್ಲೆಕ್ಸಿವ್ ನಾರ್ ಸಿಮೆಂಟ್ರಿಕ್. ಓಕೆ, ಸೊ ಅದು ಏನಾಗಬೇಕಂತೆ, ಟ್ರಾನ್ಸಿಟಿವ್ ಆಗಬೇಕಂತೆ, ರಿಫ್ಲೆಕ್ಸಿವ್ ಆಗಬಾರ್ದು. ಓಕೆ, ಸೊ ಆಲ್ರೆಡಿ ಟೋಲ್ಡ್ ನೋ, ಟ್ರಾನ್ಸಿಟಿವ್ ಅಂತಂದ್ರೆ ಏನು, ಎ ಕಮ ಬಿ, ಎ ಕಮ ಬಿ ಬಿ. ಸೊ ಆ ಥರ ನಾವೇನು ಮಾಡೋದು, ಲೆಟೆಸ್ಟೇಕ್ ಒಂದು ಸೆಟ್ ಎ, ಏನೋ ಒಂದು ಸೆಟ್ ತೊಗೊಬೋದು. ಸೊ ತೊಗೊಂಡ್ರೆ ಏನೋ 1, 2, 3 ತೊಗೊಬೋದು, ಎಲ್ಲದಕ್ಕೂ ಸೇಮ್ ತೊಗೊಂಡ್ರೆ ಸ್ವಲ್ಪ ಚೆನ್ನಾಗಿರ್ತದೆ. ಐ ಆಮ್ ಕನ್ಸಿಡರಿಂಗ್ ದ ರಿಲೇಷನ್ 1. ಓಕೆ, ಏನಾಗಬೇಕಂದ್ರೆ ಟ್ರಾನ್ಸಿಟಿವ್ ಆಗಬೇಕಂತೆ, ಟ್ರಾನ್ಸಿಟಿವ್ ಓನ್ಲಿ, ರಿಫ್ಲೆಕ್ಸಿವ್ ಆಗಬಾರ್ದು. ಅಂದರೆ ಏನು ತೊಗೊಂಬನಿ, ಇವಾಗ ರಿಫ್ಲೆಕ್ಸಿವ್ ಟ್ರಾನ್ಸಿಟಿವ್ ಅಂತಂದರೆ 1, 2 ತೊಗೊಬೋಣ, 1, 2, 2, 3 ತೊಗೊಬೋಣ, 2, 3, 1, 3 ತೊಗೊಬೋಣ. ಸೊ 1, 2, 2, ಎ ಕಮ ಬಿ, ಬಿ ಕಮ ಸಿ, ಎ ಕಮ ಸಿ, ನೋಡಿದ್ರ ಬಂತ. ಸೊ ಇದು ಏನಾಗುತ್ತೆ, ಟ್ರಾನ್ಸಿಟಿವ್ ಆಗುತ್ತೆ. ನೋಡಿದ್ರೆ ಅಬ್ಸರ್ವ್ ಮಾಡಿದ್ರ, ಇದು ಯಾವುದೇ ಕಾರಣಕ್ಕೆ ರಿಫ್ಲೆಕ್ಸಿವ್ ಆಗಲ್ಲ. ವೈ? ಬಿಕಾಸ್ 1, 1 ಈಸ್ ನಾಟ್ ದೇ, 2, 2, 3, 3 ಈಸ್ ನಾಟ್ ದೇ, ದಟ್ಸ್ ವೈ ಇಟ್ ಈಸ್ ನಾಟ್ ಎ ರಿಫ್ಲೆಕ್ಸಿವ್. ಇದು ಸಿಮೆಂಟ್ರಿಕ್ ಕೂಡ ಆಗಲ್ಲ. ಯಾಕೆ ಸಿಮೆಂಟ್ರಿಕ್ ಆಗಲ್ಲ, ಸಿಮೆಂಟ್ರಿಕ್ ಯಾಕೆ ಸರ್ ಆಗಲ್ಲ ಅಂತಂದರೆ, 1, 2, 2, 1 ಇಲ್ಲ ನೋಡಿದ್ರೆ. ಸೊ ದಿಸ್ ಈಸ್ ನಾಟ್ ಎ ಸಿಮೆಂಟ್ರಿಕ್. ಟ್ರಾನ್ಸಿಟಿವ್ ಆಗುತ್ತೆ ನೋಡಿ, 1, 2, 2, 3 1, 3 ಆಗುತ್ತೆ. 3 ಸ್ಟಾರ್ಟ್ ಆಗೋದು ಯಾವುದೂ ಇಲ್ಲ, ಅದಕ್ಕೋಸ್ಕರ ತೊಂದರೆ ಇಲ್ಲ. 2 ಸ್ಟಾರ್ಟ್ ಆಗೋದು ಇದೆ. ಸೊ ಇಲ್ಲಿ 3 ಸ್ಟಾರ್ಟ್ ಆಗೋದು ಯಾವುದೂ ಇಲ್ಲ. ಸೊ ದೇರ್ ಫಾರ್ 1, 2, 2, 3. ಸೊ ದಿಸ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಫಾರ್ ದ ಮೇನ್ ಎಕ್ಸಾಮಿನೇಷನ್. ಓಕೆ, ನೆಕ್ಸ್ಟ್ ಕ್ವಶನ್ ನಂಬರ್ 6 ನೋಡಿ, ಗಿವ್ ಎನ್ ಎಕ್ಸಾಂಪಲ್ ಆಫ್ ಎ ರಿಲೇಷನ್ ವಿಚ್ ಈಸ್ ಸಿಮೆಂಟ್ರಿಕ್ ಓನ್ಲಿ. ದಿಸ್ ಕ್ವಶನ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್, ಸೋ ಮೆನಿ ಟೈಮ್ಸ್ ಆಸ್ಕ್. ಸಿಮೆಂಟ್ರಿಕ್ ಆಗೋ ಥರ, ಸೊ ಐ ಹ್ಯಾವ್ ಟು ಗಿವ್ ಒನ್ ಎಕ್ಸಾಂಪಲ್. ಸೊ ಸೇಮ್ ಸೆಟ್ ತೊಗೊಬೋಣ, 1, 2, 3 ಆನ್ಸರ್. ಓಕೆ, ಸೊ ಎ 1, 2, 3. ಓಕೆ, ಎ 1, 2, 3 ತೊಗೊಂಡಿದ್ದೀವ, ಸಿಮೆಂಟ್ರಿಕ್ ಮಾತ್ರ ಆಗಬೇಕಂತೆ. ಸೊ ಆರ್ ಇಜಿ ಗೋಷ್ಠಿ ಏನು ತೊಗೊಬೋಣ, ಆರ್ ಇಜಿ ಗೋಷ್ಠಿ ಸಿಮೆಂಟ್ರಿಕ್ ಆಗಬೇಕಂತಂದ್ರೆ, ಓನ್ಲಿ ಸಿಮೆಂಟ್ರಿಕ್ ಆಗಬೇಕಂತಂದ್ರೆ ಹೆಂಗೆ ಸರ್ ಅಂತಂದರೆ, ಲೆಟೆಸ್ಟ್ ಟೇಕ್ 1, 2 ತೊಗೊಬೋಣ. ಸೊ 2, 1 ಏನ, ವೆರಿ ಈಸಿನೋ. ಸೊ 1, 2. ಸೊ ಎ ಕಮ ಬಿ, ಬಿ ಕಮ ಎ, ಎರಡು ಇದೆ. ಸೊ ದೇರ್ ಫೋರ್ ವಿ ಕ್ಯಾನ್ ಟೆಲ್ ದಟ್ ಸಿಮೆಂಟ್ರಿಕ್ ಓನ್ಲಿ, ಸಿಮೆಂಟ್ರಿಕ್ ಮಾತ್ರ ಆಗುತ್ತೆ, ರಿಫ್ಲೆಕ್ಸಿವ್ ಆಗಲ್ಲ, ಟ್ರಾನ್ಸಿಟಿವ್ ಆಗಲ್ಲ. ಓಕೆನಾ? ನೆಕ್ಸ್ಟ್ ಕ್ವಶನ್ ನಂಬರ್ 7 ನೋಡಿ, 7, ಗಿವನ್ ಎಕ್ಸಾಂಪಲ್ ಆಫ್ ಎ ರಿಲೇಷನ್ ವಿಚ್ ಈಸ್ ಸಿಮೆಂಟ್ರಿಕ್ ಆ್ಯಂಡ್ ಟ್ರಾನ್ಸಿಟಿವ್, ವಿಚ್ ಈಸ್ ಸಿಮೆಂಟ್ರಿಕ್ ಆ್ಯಂಡ್ ಟ್ರಾನ್ಸಿಟಿವ್ ಬಟ್ ನಾಟ್ ರಿಫ್ಲೆಕ್ಸಿವ್. ಅಂದರೆ ಸಿಮೆಂಟ್ರಿಕ್ ಆಗಬೇಕಂತೆ, ಆಲ್ರೆಡಿ ನಾವು ಸಿಮೆಂಟ್ರಿಕ್ ಮಾಡಿದ್ದೀವ ನೋಡಿ ಇಲ್ಲಿ, ಆ್ಯಂಡ್ ಟ್ರಾನ್ಸಿಟಿವ್ ಆಗಬೇಕಂತೆ ಜೊತೆ ಒಳಗೆ. ಸೊ ಇಟ್ ಶುಡ್ ಬಿ ಎ ಟ್ರಾನ್ಸಿಟಿವ್ ಆಲ್ಸೋ,
ಬಟ್ ನಾಟ್ ರಿಫ್ಲೆಕ್ಸಿವ್. ಸೊ ಇದು ಸೇಮ್ ತೊಗೊಂಬೋಣ, ಸೇಮ್ ತೊಗೊಂಬ ನೋಡಿ, ಇದು ಅರ್ಥ ಆಯಿತು ಅಂದರೆ ಇದು ಸೇಮ್ ಚೆನ್ನಾಗಿ ಅರ್ಥ ಆಗುತ್ತೆ ನೋಡಿ. ಸರಿ ಆನ್ಸರ್, ಸೊ ಎ ಸೇಮ್ ಸೆಟ್ ತೊಗೊಳ್ಳಿ, ಎ ಅನ್ನೋದು ಸೇಮ್ ಸೆಟ್ ತೊಗೊಳ್ಳಿ, 1, 2, 3 ತೊಗೊಂಬೋಣ. ಸೊ ಆರ್ ಈಸ್ ಅ ರಿಲೇಷನ್. ಹಾಂ, ಏನು ತೊಗೊಂಬೋಣ, ಸಿಮೆಂಟ್ರಿಕ್ ಆಗಬೇಕು ಅಂತ ಕೊಟ್ಟಿದ್ದೆ ನೋಡಿದ್ರೆ, ಸಿಮೆಂಟ್ರಿಕ್ ಆಗಬೇಕು ಅಂತ ಕೊಟ್ಟಿದ್ದೆ. ಸೊ ದೇರ್ ಫೋರ್ 1, 2 ತೊಗೊಂಬೋಣ, 1, 2, 2, 1 ಸರಿ ಆಯ್ತಾ. ನೆಕ್ಸ್ಟ್ ಟ್ರಾನ್ಸಿಟಿವ್ ಆಗಬೇಕು ಅಂತ ಹೇಳಿದ್ದಾನೆ, ನಾಟ್ ರಿಫ್ಲೆಕ್ಸಿವ್. ದಟ್ಸ್ ವೈ 1, 2, 2, 1 ತೊಗೊಂಡ್ರೆ 1, 1 ನೋಡಿದ್ರೆ, 1, 1 ನೋಡಿದ್ದೀರಾ, 1, 1 ಇರಬೇಕು, 1, 1 ಇರಬೇಕಾ? ಯಾಕೆ ಅಂತಂದರೆ ನೋಡಿ, ಇಲ್ಲಿ 1, 1, 2 ಇದೆ ನೋಡಿ, 1, 2 ಇದು ಎ ಕಮ ಬಿ, ಬಿ ಕಮ ಎ, ಬಿ ಕಮ ಸಿ. ಸೊ ಎ ಕಮ ಸಿ ಇರಬೇಕು. ಸೊ 1, 1 ಬರ್ಬೇಕು, ಹಂಗೆ ಅರ್ಥ ಆಯ್ತಾ. ಫಾರ್ ಸಪೋಸ್ ಇದು ಫಸ್ಟ್ ತೊಗೊಂಡಿದ್ದೀವಿ ಅಂದ್ಕೊಳ್ಳಿ, 2, 1 ತೊಗೊಂಡು, 2, 1, 1, 2 ಮಗಡ 2, 2 ಬರ್ತಾ. ಸೊ 2, 2 ಕೂಡ ಬರೀಬೇಕು, ಮರ್ತೋಗ್ಬಾರ್ದು. ಸೊ ಇವೇನು 2, 2 ಬರೀಲಿಲ್ಲ ಅಂತಂದರೆ ಅದು ರಾಂಗ್ ಆಗಿ ಚಾನ್ಸಸ್ ಇರುತ್ತೆ. ಸೊ ಟ್ರಾನ್ಸಿಟಿವ್ ಆಗೋಲ್ಲ ಮತ್ತೆ. ಓಕೆ, ಸೊ ಮೈ ಡಿಯರ್ ಸ್ಟೂಡೆಂಟ್, ಸೊ ದಿಸ್ ಈಸ್ ಆಲ್ಸೋ 1 of the important ಕ್ವೆಶನ್ ನೋಡಿದ್ರೆ. ಸೊ ಎ ಸೆಟ್ 1, 2, 3 ತೊಗೊತೀವಿ, 1, 2, 1, 1, 2 ಆಗುತ್ತೆ. ಓಕೆನಾ? ಸೊ ದಿಸ್ ಈಸ್ ಅ ದಿಸ್ ರಿಲೇಷನ್ ಈಸ್ ಅ ಸಿಮೆಂಟ್ರಿಕ್ ಆ್ಯಸ್ ವೆಲ್ ಆ್ಯಸ್ ಟ್ರಾನ್ಸಿಟಿವ್, ಬಟ್ ಇಟ್ ಈಸ್ ನಾಟ್ ರಿಫ್ಲೆಕ್ಸಿವ್. ವೈ? ಬಿಕಾಸ್ 1, 1 ಇದೆ, 1, 1 ಈಸ್ ದೇರ್, 2, 2 ಈಸ್ ಆಲ್ಸೋ ದೇರ್, ಬಟ್ 3, 3 ಈಸ್ ನಾಟ್ ದೇರ್. ದಟ್ಸ್ ವೈ ಇಟ್ ಈಸ್ ನಾಟ್ ಎ ರಿಫ್ಲೆಕ್ಸಿವ್. ಸೊ ದಟ್ಸ್ ವೈ. ಸೊ ಏನು ಸರ್, 1, 2 ಇದೆಲ್ಲ ಸರ್, ಸೊ ಇದು ರಿಫ್ಲೆಕ್ಸಿವ್ ಆಗುತ್ತಲ್ಲ ಸರ್ ಅನ್ಕೋಬಾರ್ದು. ಸೊ 3, 3 ಎಲ್ಲ ಎಲಿಮೆಂಟ್ಸು ಇರಬೇಕು. ಓಕೆನಾ? ಸೊ 3, 3 ಈಸ್ ನಾಟ್ ದೇರ್, ದಟ್ಸ್ ವೈ ಇಟ್ ಈಸ್ ನಾಟ್ ಎ ರಿಫ್ಲೆಕ್ಸಿವ್. ಸೊ ಮೈ ಡಿಯರ್ ಸ್ಟೂಡೆಂಟ್, ದಿಸ್ ಈಸ್ ದ ರೈಟ್ ಆನ್ಸರ್ ಫಾರ್ ದಿಸ್ ಒನ್, ಕ್ವೆಶನ್ ನಂಬರ್ 7. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವೆಶನ್ ನೋಡೋಣ. ಎಕ್ಸಾಮಿನ್ ನೆಕ್ಸ್ಟ್ ಕ್ವೆಶನ್, ಕ್ವೆಶನ್ ನಂಬರ್ 8. ಓಕೆ, ಎಕ್ಸಾಮಿನ್ ವೆದರ್ ದ ಆಪರೇಷನ್ ಸ್ಟಾರ್, ಆಪರೇಷನ್ ಸ್ಟಾರ್ Z+ to Z+ ಅಂದರೆ ಜೆಡ್ ಪ್ಲಸ್ ಅಂದರೆ ಏನು ಸರ್ ಅಂತಂದರೆ ಪಾಸಿಟಿವ್ ಇಂಟೀಜರ್ಸ್ ಆಗುತ್ತೆ. ಡಿಫೈನ್ಡ್ ಬೈ a*b = a-b, ವೇ Z+ ಈಸ್ ದ ಸೆಟ್ ಆಫ್ ಆಲ್ ಪಾಸಿಟಿವ್ ಇಂಟೀಜರ್ಸ್. Z+ ಈಸ್ ದ ಸೆಟ್ ಆಫ್ ಆಲ್ ಪಾಸಿಟಿವ್ ಇಂಟೀಜರ್ಸ್. ಓಕೆ, ಈಸ್ ಬೈನರಿ ಆಪರೇಷನ್ ಆರ್ ನಾಟ್, ಅದು ಬೈನರಿ ಆಪರೇಷನ್ ಆಗುತ್ತಾ ಇಲ್ವಾ ಅಂತ ಕೇಳಿದ್ದಾರೆ. ಸೊ ನಾವು ತೊಗೊಂಬೋಣ. ಸೊ ಏನು, ಫಸ್ಟ್ a*b ತೊಗೊಂಡು ನೋಡಿ, a*b ಆನ್ಸರ್. ಓಕೆ, ಸೊ a*b ತೊಗೊಂಬೋಣ. a*b ಈಸ್ ಈಕ್ವಲ್ಸ್ ಟು ಮಾಡ್ಯುಲಸ್ a-b ಇದೆ ಅನ್ಕೊಳ್ಳಿ. a, b ಬಿಲಾಂಗ್ಸ್ ಟು Z+. ಸೊ ಇದು ಯಾವುದೇ ಕಾರಣಕ್ಕೂ ಇದು ಬೈನರಿ ಆಪರೇಷನ್ ಆಗಲ್ಲ. ಯಾಕೆ ಅಂತಂದರೆ ಸ್ಟಾರ್ ಈಸ್ ನಾಟ್ ಬೈನರಿ ಆಪರೇಷನ್. ಇದು ಬರೀಬೇಕು ಫಸ್ಟು, ಸ್ಟಾರ್ ಈಸ್ ನಾಟ್ ಬೈನರಿ ಆಪರೇಷನ್. ಓಕೆ, ಯಾಕಾಗಲ್ಲ ಸರ್ ಇದು ಸ್ಟಾರ್ ಬೈನರಿ ಆಪರೇಷನ್ ಯಾಕೆ ಸರ್ ಆಗಲ್ಲ ಅಂತಂದರೆ ನೋಡಿ, 1 ತೊಗೊಂಬೋಣ, 1*1 ತೊಗೊಳ್ಳಿ. 1*1 ತೊಗೊಂಡಾಗ 1*1 ತೊಗೊಂಡ್ರೆ ಮಾಡ್ಯುಲಸ್ ಆಫ್ 1-1 0 ಆಗುತ್ತಾ? 0 ಈಸ್ ನಾಟ್ ಎ Z+, ಎಲ್ಲದಕ್ಕೂ ಆಗುತ್ತೆ, ಇದೊಂದಕ್ಕೆ ಮಾತ್ರ ಆಗಲ್ಲ. ಸೊ ನೋಡಿ, 1 ತೊಗೊಂಡಾಗ 2*2 ತೊಗೊಂಡ್ರೆ 2-2 ಈಸ್ ನಾಟ್ ಎ Z+. Z+ ಅಂತಂದರೆ ಏನು, ಪಾಸಿಟಿವ್ ರಿಯಲ್ ನಂಬರ್, ಅಂದರೆ ಪಾಸಿಟಿವ್ ಮಾತ್ರ 0 ಬರಲ್ಲ. ಓಕೆ, ಅಂದರೆ ಏನಾಗುತ್ತೆ ಅಂದರೆ 0.1 ಇಂದ ಸ್ಟಾರ್ಟ್ ಆಗುತ್ತೆ. 1, 2, 3 0.1 ಬರಲ್ಲ, 1, 2, 3 ಇಂದ ಸ್ಟಾರ್ಟ್ ಆಗುತ್ತೆ. 1, 2, 3, 4, 5 ಇವೆಲ್ಲ ಪಾಸಿಟಿವ್ ಇಂಟೀಜರ್ಸ್ ಅಲ್ವಾ, ಪಾಸಿಟಿವ್ ಇಂಟೀಜರ್ಸ್ ಕೊಡಿದೆ. ಸೊ ದೇರ್ ಫಾರ್ ವೆರಿ ಇಂಪಾರ್ಟೆಂಟ್, ನಾಟ್ ಎ ಬೈನರಿ ಆಪರೇಷನ್, ಚೆನ್ನಾಗಿ ಗುರುತಿಟ್ಕೊಳ್ಳಿ ಮೈ ಡಿಯರ್ ಸ್ಟೂಡೆಂಟ್ಸ್. ಓಕೆ, ನೋಟ್ಸ್ ಬರೆಯುವಾಗ ಏನು ಬರ್ಕೊಂಡಿದ್ದೀರಾ ಒಂದು ಸರ್ ಚೆಕ್ ಮಾಡಿ. ಸೊ ಮೈ ಡಿಯರ್ ಸ್ಟೂಡೆಂಟ್ಸ್, ನೀವು ನೋಟ್ಸ್ ಬರ್ಕೊವಾಗ ಲೆಸನ್ ಮಾಡುವಾಗ ಏನು ಬರೆದಿದ್ದೀರಾ ಒಂದು ಸರಿ ಚೆಕ್ ಮಾಡಿ ನೀವು ಒಂದ್ಸರಿ. ಸೊ ಸೆಂಡ್ ಇಂದ ವಾಟ್ಸಪ್ ಗ್ರೂಪ್ ಒಳಗೆ ಸೆಂಡ್ ಮಾಡಿ, ಎಲ್ಲರೂ ಏನೇ ರಾಂಗ್ ಬರ್ಕೊಂಡಿದ್ದೆ ಕರೆಕ್ಷನ್ ಮಾಡ್ಕೊಳ್ಳಿ. ಮೈ ಡಿಯರ್ ಸ್ಟೂಡೆಂಟ್ಸ್, ದಿಸ್ ಒನ್, ಸೊ ಸ್ಟಾರ್ ಈಸ್ ನಾಟ್ ಎ ಬೈನರಿ ಆಪರೇಷನ್. ಸೊ ದಿಸ್ ಈಸ್ ದ ಆನ್ಸರ್ ಫಾರ್ ದಿಸ್ ಒನ್. a*b = ಮಾಡ್ಯುಲಸ್ ಬಂದ್ರೇನು ಆಗಲ್ಲ. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ, ಕ್ವೆಶನ್ ನಂಬರ್ 9. ಎಕ್ಸಾಮಿನ್ ವೆದರ್ Z+ to Z+ ಸೇಮ್ ಕ್ವೆಶನ್, Z+ to Z+ ಡಿಫೈನ್ಡ್ ಬೈ a*b = a-b ಅಂತ ಕೊಟ್ಟಿದ್ದಾರೆ. a-b ಈಸ್ ಬೈನರಿ ಆಪರೇಷನ್ ಆರ್ ನಾಟ್. Z+ ಈಸ್ ಅ ಸೆಟ್ ಆಫ್ ಆಲ್ ಪಾಸಿಟಿವ್ ಇಂಟೀಜರ್ಸ್. ಇಲ್ಲಿ ಮಾಡ್ಯುಲಸ್ ಇಲ್ಲ, ಮುಂದೆ ಫಸ್ಟ್ ಒಳಗೆ ಮಾಡ್ಯುಲಸ್ ಇತ್ತು. ಸೊ ಇದು ಕೂಡ ಬೈನರಿ ಆಪರೇಷನ್ ಆಗಲ್ಲ, ಎಲ್ಲ ಎರಡೂ ಬೈನರಿ ಆಪರೇಷನ್ ಆಗಲ್ಲ, ಗುರುತಿಟ್ಕೊಳ್ಳಿ. ಸೊ ದೇರ್ ಫಾರ್ ಸ್ಟಾರ್ ಇನ್ ಆನ್ಸರ್ ಸ್ಟಾರ್ ಬರೀ ಫಸ್ಟ್ ಬರೀರಿ, a*b = a-b ತೊಗೊಳ್ಳಿ. a-b a, b ಬಿಲಾಂಗ್ಸ್ ಟು ಏನೋ Z+ ಅಂತ ತೊಗೊಳ್ಳೋಣ.
ಇಲ್ಲಿ ಕೂಡ ಏನಾಗುತ್ತೆ ಸ್ಟಾರ್ ಬೈನರಿ ಆಪರೇಷನ್ ಆಗಲ್ಲ. ಸೊ ಇಲ್ಲಿ ಬೇಕಾದ್ರೆ ಸ್ಟಾರ್ ಈಸ್ ನಾಟ್ ಬೈನರಿ ಆಪರೇಷನ್, ನಾಟ್ ಅ ನಾಟ್ ಬೈನರಿ ಆಪರೇಷನ್. ಸ್ಟಾರ್ ಈಸ್ ನಾಟ್ ಎ ಬೈನರಿ ಆಪರೇಷನ್, ಸ್ಟಾರ್ ಈಸ್ ನಾಟ್ ಎ ಬೈನರಿ ಆಪರೇಷನ್. ಯಾಕೆ ಸರ್, ರೀಸನ್ ಏನು ಸರ್ ಅಂತಂದರೆ ನೋಡಿ, ಬೇಕಾದ್ರೆ ತೊಗೊಳ್ಳಿ. ಸೊ ಇವಾಗ ಫಸ್ಟ್ ಕಡಿಮೆ ತೊಗೊಳ್ಳಿ, ಎರಡನೇ ಜಾಸ್ತಿ ತೊಗೊಳ್ಳಿ, ಒನ್ ಸ್ಟಾರ್ ಟು ತೊಗೊಳ್ಳಿ, ಒನ್ ಮೈನಸ್ ಟು ಏನಾಗುತ್ತೆ ಮೈನಸ್ ಒನ್, ಮೈನಸ್ ಒನ್ ಅನ್ನೋದು ಜೆಡ್ ಪ್ಲಸ್ ಆಗಲ್ಲ, ಇದು ನೆಗೆಟಿವ್ ನಂಬರು. ಸೊ ದೇರ್ ಫೋರ್ ಇಟ್ ಈಸ್ ನಾಟ್ ಎ. ನೋಡಿ, ಎರಡೂ ಗುರ್ತಿಟ್ಕೊಳ್ಳಿ. ಇವಾಗ ಏನು ಎಕ್ಸಾಮ್ ಒಳಗೆ ಇದೇ ಕೊಡೋಕ್ಕೆ ಚಾನ್ಸಸ್ ಅನ್ನೋದು ಜಾಸ್ತಿ ಇರುತ್ತೆ, ಎರಡೂ ಆಗಲ್ಲ. ಓಕೆ, ಸೊ ಎ ಸ್ಟಾರ್ ಬಿ ಮಾಡ್ಯುಲಸ್ ಇದ್ರೇನು ಆಗಲ್ಲ, ಮಾಡ್ಯುಲಸ್ ಇಲ್ಲದ್ರೇನು ಆಗಲ್ಲ, ಜೆಡ್ ಪ್ಲಸ್ ಬಂದರೆ ಆಗಲ್ಲ. ಸೊ ದೀಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್, ದೀಸ್ 9 ಕ್ವೆಶನ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಮೈ ಡಿಯರ್ ಸ್ಟೂಡೆಂಟ್ಸ್, ಡೋಂಟ್ ನೆಗ್ಲೆಕ್ಟ್ ದೀಸ್ ಟೈಪ್ ಆಫ್ ಕ್ವೆಶನ್ಸ್. ಓಕೆ, ಸೊ ಪ್ರಾಕ್ಟೀಸ್ ದೀಸ್, ದಿಸ್ ಒನ್ ಪ್ರಾಕ್ಟೀಸ್ ದೀಸ್ ಫಸ್ಟ್, ಯು ಹ್ಯಾವ್ ಟು ಲರ್ನ್ ಫಸ್ಟ್ ದೀಸ್ ಥಿಂಗ್ಸ್, ಎಲ್ಲ ಚೆನ್ನಾಗಿ ಕಲ್ತ್ಕೋಬೇಕು ಫಸ್ಟ್. ದೆನ್ ಯು ಹ್ಯಾವ್ ಟು ರೈಟ್ ಎ ಟೆಸ್ಟ್, ರೈಟ್ ಎ ಟೆಸ್ಟ್ ಆ್ಯಂಡ್ ಅಪ್ಲೋಡ್ ಇನ್ ದ ವಾಟ್ಸ್ಆ್ಯಪ್. ಓಕೆ ಮೈ ಡಿಯರ್ ಸ್ಟೂಡೆಂಟ್ಸ್, ಇಫ್ ಯು ಲೈಕ್ ದಿಸ್ ವಿಡಿಯೋ ಮೀನ್ಸ್ ಪ್ಲೀಸ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಓಕೆ, ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಓಕೆ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಥ್ಯಾಂಕ್ ಯು ಮೈ ಡಿಯರ್ ಸ್ಟೂಡೆಂಟ್ಸ್.